ನಾಯಿಯಂತೆ ನನ್ನ ಕೈಯಲ್ಲಿ ಸಾಯುವ ಮಗನೇ. ಹೋಗುತ್ತೇನೆ ವಜ್ರಖಾನ್, ಹೋಗುತ್ತೇನೆ. ಹೋಗುವ ಮುನ್ನ ನಿನಗೊಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪದಲ್ಲಿಟ್ಟುಕೋ. ಮೋಸ ವಂಚನೆಯಿಂದ ಬಡಬಗ್ಗರನ್ನು ಬಡದುಕೊಂಡು ತಿನ್ನುವ ನಿನ್ನ ರಾಕ್ಷಸ ಬುದ್ಧಿಯನ್ನು ಬಿಟ್ಟರೆ ಆದರೆ ನನ್ನ ತಮ್ಮ ಹುಲಿಯ ದುಷ್ಟ ಸಂಹಾರಿ ಕುಖ್ಯಾತ ರೌಡಿಗಳ ಬೇಡ, ನನ್ನ ತಮ್ಮನಿಂದಲೇ ನಿನ್ನ ದಪ್ಪಕ್ಕೆ ಒಂದು ಹಂತವನ್ನು ಕಾಣುತ್ತೇನೆ. ನೀನಾದರೂ ಈ ಮನೆಯಲ್ಲಿ ಸುಖ ಸಂತೋಷದಿಂದ ಬಾಳು. ನಿಲ್ಲು ಏ ರಮಣ, ನಿಲ್ಲು. ಓ ನಿನ್ನ ಮೈ ಮೇಲಿನ ವಸ್ತ್ರ ವೈಡೂರ ಎಲ್ಲ ಈ ಮನೆಗೆ ಸೇರಿದ್ದು, ಅಂದರೆ ನನಗೆ ಸೇರಬೇಕಾಗಿತ್ತು. ಅವೆಲ್ಲವನ್ನು ಬಿಚ್ಚಿಟ್ಟು ನಾನೇ ರೈತ ಸಂಘದ ಅಧ್ಯಕ್ಷನೆಂದು ಓ ನಿನ್ನ ಹೆಗಲ ಮೇಲೆ ಎಡಕ್ಕೆ ಹಾರಿಸಿ ಹಾರಿಸಿ ಹಾಕುತ್ತಿದೆಯಲ್ಲ ಆ ನಿನ್ನ ಹಸಿರಿಟ್ಟವಾಲು, ಹಸಿರಿಟ್ಟವಾಲು ಕೂಡ ನನ್ನ ಸೊತ್ತು. ಅವೆಲ್ಲವೂ ನನ್ನ ಪಾದಕ್ಕೆ ಅರ್ಪಣೆಯಾಗಬೇಕು. ಕ್ರೂರ ರಾಕ್ಷಸ ವಿಜಯ, ಈ ರೈತನ ಸುಖ ಸಂತೋಷಕ್ಕಾಗಿ ಹೋರಾಟಕ್ಕಾಗಿರುವ ಈ ಹಸಿರಿಟ್ಟವನ್ ಈ ರೈತನ ಹೆಗಲ ಮೇಲೆ ಇರುವುದು ನಿನಗೆ ಇಷ್ಟವಾಗಲಿಲ್ಲವೇ? ರೈತನ ರಕ್ಷಕರಿಂದ ಬಿಂಬಿತವಾಗಿರುವ ಈ ಹಸಿರಿಟ್ಟವನ್ ಈ ಕ್ರೂರ ರಾಕ್ಷಸನ ಪಾದಕ್ಕೆ ಅರ್ಪಿಸಬೇಕೆ? ಹೇಳು ದೇವ, ನಿನ್ನ ಹೇಳು. ಇಲ್ಲ, ಈ ನನ್ನ ಮನೆಯಲ್ಲಿ ನನ್ನ ತಂಗಿ ಸುಖ ಸಂತೋಷವಾಗಿರಬೇಕಾದರೆ ನಾನು ಇವನು ಹೇಳದಂತೆ ಕೇಳಲೇಬೇಕು. ಹೌದು, ನಾನು ಇವನು ಹೇಳದಂತೆ ಕೇಳಲೇಬೇಕು. ಇದು ನನ್ನ ಸ್ವಂತ ಸ್ವಾರ್ಥವಾಗಿಲ್ಲ, ಕವಿವರದ ಕಕ್ಕತ್ತಲ ಎನ್ನಲು ನನಗೆ ಒಂದು ಹರಿದಾಗಿದೆ. ಲೇ ವಜ್ರಖಾನ್, ಈ ಹಸಿರಟವಲ್ ತನ ನಿನಗೆ ಬೇಕು, ಕೊಡುತ್ತೇನೆ. ಕೊಡುವ ಮುನ್ನ ನಿನಗೆ ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪದಲ್ಲಿಟ್ಟುಕೋ. ಈ ಹಸಿರಟವಲ್ ಎಂದರೆ ಹಸಿರು ಕ್ರಾಂತಿಯ ಸಂಕೇತ. ಹಸಿರು ಅಂದರೆ ಮಾನಕುಲದ ಉಸಿರು. ಇದನ್ನ ರೈತನ ಹೆಗಲ ಮೇಲೆ ಇರಬೇಕೇ ಹೊರತು ಅನ್ಯ ಮಾರ್ಗಕ್ಕೆ ನೀನೇನಾದರೂ ಬಳಸಿದ್ದೇ ಆದರೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದರು ಬಂದು ಎದಿಗೆ ಬದಿತ್ತೇನೆ ಮಗನೇ. ಲೇ ಮುಚ್ಚು ಬಾಯಿ ಉಚ್ಚ. ಓ ನಿನ್ನ ಮೈ ಮೇಲೆ ಹುಟ್ಟಿರುವ ಬಟ್ಟೆ ಕೂಡ ಬಿಚ್ಚಿಟ್ಟು ಹೊರಟು ಹೋಗು ಮಗನೇ ಈ ಮನೆಯಿಂದ.
ಚಾರ್ಲಿ, ಏ ಚಾರ್ಲಿ, ಇಂದಿನಿಂದ ಇವನು ಎಲ್ಲಿ ಹೋಗುತ್ತಾನೆ, ಏನು ಮಾಡುತ್ತಾನೆ, ಪ್ರತಿಯೊಂದು ವಿಷಯ ನನಗೆ ಗೊತ್ತಾಗಬೇಕು. ಅಂಡರ್ಸ್ಟ್ಯಾಂಡ್? ಹೇಳಿ, ಅದ್ರ ಕಾಳಜಿ ಬಿಡ್ರಿ. ಆ ನನ್ನ ಮಗ ಎಲ್ಲೆಲ್ಲಿ ಓದ್ತಾನ ಏನನ್ ಮಾಡ್ತಾನ ಒಂದು ಬಿಡ್ದಂಗ ವಾಟ್ಸಾಪ್ ಮಾಡಿ ನಿಮ್ಗೆ ಸಣ್ಣ ಮಾಡ್ತಾನೆ ನೋಡ್ರಿ. ಓಕೆ, ಛಲ ತೊಟ್ಟ ಚೆಲುವೆ ಸಿಂಚನ, ಹೆಣ್ಣೆನ್ನಬೇಕು ನಿನ್ನಂಥವನಿಗೆ, ನನ್ನಂತ ಪ್ರಿಯಕರನಿಗೋಸ್ಕರ ಇಡೀ ನಿನ್ನ ಸರ್ವ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಬರೆದುಕೊಟ್ಟು, ಓ ನಿನ್ನ ಒಡ ಹುಟ್ಟಿದ ಸಹೋದರನ್ನೇ ಈ ಮನೆಯಿಂದ ಹೊರ ಹಾಕಿದೆಯಲ್ಲ, ಶಬ್ಬಾಷ್ ಚೆಲುವೆ, ಶಬ್ಬಾಷ್. ನೋಡು ಸಿಂಚನ, ಇಷ್ಟು ದಿನ ನಾವಿಬ್ಬರು ಕಳ್ಳ ಪ್ರೇಮಿಗಳಾಗಿ ಲಾಡ್ಜು, ರೆಸ್ಟೋರೆಂಟು, ಪಾರ್ಕ್ಗಳಲ್ಲಿ ಈ ನಮ್ಮ ಮೈನ ತಣಿಸಿಕೊಳ್ಳುತ್ತಿದ್ದೆವು. ಬಟ್ ಇಂದಿನಿಂದ ಈ ಅರಮನೆಯಲ್ಲಿ ನಮ್ಮದೇ ದರ್ಬಾರ್. ಇಲ್ಲಿ ನಾನೇ ರಾಜ, ನೀನೇ ರಾಣಿ. ಬಾರೆ ನನ್ನ ಒಲವಿನ ಮಂದಾರದ ಹೂವೆ. ಆಯ್ತು, ನಿಮ್ಮ ಮಾತಿನಂತೆಯೇ ನಿಮ್ಮ ಜೊತೆಯಲ್ಲಿ ನಾನು ಬಾಳುತ್ತೇನೆ.